ಮಾಡ್ತೀವಿ ಸಾರಿ ಬೈತಿದ್ರಿ ಏನು ದರಿದ್ರ ಏನು ನಿಮಗೆ ಇವಾಗ ಇಷ್ಟು ಒಂದು ಕಣ್ಣು ಕಾಣೋದಿಲ್ವಾ ಏನು ನಿಮ್ಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ ಎಂತ ನೀನು ಸರಿ ಬೈತಿದ್ರಿ. ಅವಳು ಮನೆಗೆ ಹೋಗ್ತಿದ್ಲು, ದುಃಖ ಪಡ್ತಿದ್ಲು, ಸಿನಿಮಾ ಕ್ಯಾನ್ಸಲ್ಲು ಎಲ್ಲ ಕ್ಯಾನ್ಸಲ್ಲು, ಭಾರಿ ಬೇಜಾರಾಗ್ತಿತ್ತು. ಇವಾಗ ಗಂಡ ಬುದ್ಧಿವಂತ, ಅವನೆಲ್ಲ ಸರಿ ಮಾಡ್ದ, ಈಗ ಬೈದ್ರೆಲ್ಲ ಕೆಲಸ ಕಟ್ತದೆ. ಅವನು ಹೇಳ್ದ, ಏನು ಅದ್ಭುತವಾಗಿ ಜಾಮೂನ್ ಮಾಡಿದೆ ಮಾರೈತಿ, ಫಂಟಾಸ್ಟಿಕ್ ಜಾಮೂನು. ಆ ಏನು ಬಾಯಲ್ಲಿಟ್ಟರೆ ಕರ ಕರ ಕರಗಿ ಹೋಗ್ತದೆ, ಏನು ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬೇಯಿಸಿದೆ, ಫಸ್ಟ್ ಕ್ಲಾಸ್, ತುಂಬ ಚೆನ್ನಾಗಿ ಮಾಡಿದೆ ಕಣೆ. ನಾನು ಇಂಥ ಜಾಮೂನೇ ತಿಂದಿಲ್ಲ ಇದುವರೆಗೆ. ಆದರೆ ನೆಕ್ಸ್ಟ್ ಟೈಮ್ ಜಾಮೂನ್ ಮಾಡುವಾಗ ಉಪ್ಪಿನ ಬದಲು ಸಕ್ಕರೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಕಣೆ ಅಂತಂದ. ಅವನೇನೋ ಬೈಲಿಲ್ಲ ಅವಳಿಗೆ, ಆದರೆ ಅವಳೇ ಬೈಕೊಂಬಿಟ್ಲು ಅವಳನ್ನ. ಅಯ್ಯೋ ನನ್ನ ಹಾಳು ಬುದ್ಧಿ, ನನ್ನ ದರಿದ್ರ ಬುದ್ಧಿ, ನನಗೇನು ಯಾರೇ ಬುದ್ಧಿ ಕೊಟ್ರೇನೋ, ಚೇ ನಿನಗೆ ಉಪ್ಪಿನ ಜಾಮೂನ್ ತಿನ್ಸಿದ ಚೀ ಅಂತೇಳಿ ಬೈದು ಸೆಕ್ಕೆ ಬಿದ್ದುಬಿಟ್ಲು ಅವನಿಗೆ. ಅಯ್ಯೋ ಅಯ್ಯೋ ನಾನು ಹಿಂಗೆ ಇಂಥ ತಪ್ಪು ಮಾಡಿಬಿಟ್ಟು ನಾನು, ಚೇ ಬಿಡಿ ಉಪ್ಪ ಬಿಸಾಡ್ರಿ ಇದನ್ನು ನೋಡ್ರಿ, ಇವಾಗ ಬಿಸಾಡಿದ್ರೆ ಅವಳಿಗೆ ಸಿಟ್ಟು ಬರ್ತಿತ್ತು, ಈಗ ಅವಳೇ ಬಿಸಾಡಿದ್ಲು, ಬಿಸಾಡ್ರಿ ಇದನ್ನು, ಹೋಗೋಣ ಬರ್ರಿ ಹೋಟ್ಲಿಗೆ ಹೋಗಿ ಜಾಮೂನ್ ತಿನ್ಕೊಂಡು ಸಿನಿಮಾ ಹಾಕೊಂಡು ಚೂ ನನ್ನ ಚೆನ್ನ. ಎಷ್ಟು ಪ್ರೀತಿ ಜಾಸ್ತಿ ಆಗಿಬಿಡ್ತು. ಏನು ಮಾಡಿದೆ ಅವನು, ನೀ ಜಾಮೂನ್ ಚೆನ್ನಾಗಿ ಮಾಡಿದೆ, ಉಪ್ಪಿನ ಬದಲು ಸಕ್ಕರೆ ಹಾಕೊಂತಂದ್ಬಿಟ್ಟು ಅಷ್ಟೇ, ಇಡೀ ಪ್ರೀತಿ ಜಾಸ್ತಿ ಆಗೋಯ್ತು. ಹಾಗೆ ನಾವು ಮಾತನಾಡುವಾಗ ನಮ್ಮ ನಡವಳಿಕೆಯಲ್ಲಿ, ಅವ್ರು ನಮ್ಮ ಬಂಧುಗಳು, ಯಾರದ್ದು ಎದುರು ಮನೆಯವ್ರು ಬಂದರೆ, ಆಚೆ ಮನೆ ದೂರದವ್ರು ಯಾರು ಬಂದರೆ ಅವ್ರನ್ನ ಹೊಗಳ್ತಾ ಕೂತಿರ್ತೀವಿ ನಾವು. ಹಾಂ ನೀವು ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಭಾಳ ಒಳ್ಳೆಯ ಸಾಧನೆ, ನಮ್ಮ ಅವಳಿದ್ದಾಳೆ ಮೂದೈವ್ ಅವಳಿಗೆ ಅಂಥದ್ದು ಬರೋದಿಲ್ಲ. ಈ ರೀತಿಯಲ್ಲಿ ನಾವು ಮಾತಾಡ್ಕೊಂಡು ಕೂತಿರ್ತೀವಿ. ಮೂರನೇವ್ರ ಎದುರು ನನ್ನ ಹೆಂಡತಿನ ಬೈಬೇಕು ಅಂದರೆ ಭಾಳ ಸಂತೋಷ, ಮೂರನೇವ್ರ ಎದುರು ನನ್ನ ಗಂಡನ ಬೈಬೇಕು ಅಂದರೆ ಭಾಳ ಸಂತೋಷ. ಯಾರೋ ನಮಗೆ ಗೊತ್ತಿಲ್ಲದೆ ಇದ್ದರೂ ಹೊಗಳಿ ಹೊಗಳಿ ಇಡ್ತೇವೆ, ನಮ್ಮ ಮನೆಯವ್ರು ಗೊತ್ತಿಲ್ಲದೆ ಇದ್ದರೂ ಹೊಗಳಿ ಏನು ಪ್ರಯೋಜನ, ಹೊಗಳಿದ್ರೆ ಏನು ಪ್ರಯೋಜನ. ಸಚಿನ್ ತೆಂಡೂಲ್ಕರ್ ಒಳ್ಳೆ ಕ್ರಿಕೆಟ್ ಆಡ್ತಾನೆ ಅಂದರೆ ನೀವು ಹೇಳಿದ್ರೆ ಅವನಿಗೇನು ಗೊತ್ತಾಗುತ್ತಾ? ಗೊತ್ತಾಗೋದಿಲ್ಲ. ಅದೇ ನಿಮ್ಮ ಗಂಡ ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾನೆ ಅಂತಂದ್ರೆ ಗಂಡನಿಗೆ ಗೊತ್ತಾಗುತ್ತೆ, ಅವನಿಗೆ ಹೆಮ್ಮೆ ಅನಿಸುತ್ತೆ. ಆದ್ದರಿಂದ ಪರಸ್ಪರ ಗುರುತಿಸುವುದನ್ನು, ಗೌರವಿಸುವುದನ್ನು ನೀವು ಅಭ್ಯಾಸ ಮಾಡಿ. ಸಾಯಂಕಾಲ ಮನೆಗೆ ಬಂದರೆ ಹೆಂಡತಿನ ಬಾರೆ ಪಾರ್ಕಿಗೆ ಹೋಗ್ಬರೋಣ, ಒಂದು ರೌಂಡ್ ವಾಕಿಂಗ್ ರೆಡಿ ಆಗಿದೆ ಅಂತ ಹೇಳಿ. ಎಷ್ಟು ದಿವಸ ಆಯಿತು ನೀವು ಹೆಂಡತಿ ಜೊತೆ ಪಿಕ್ನಿಕ್ಕಿಗೆ ಹೋಗಿ, ನೆನಪು ಮಾಡ್ಕೊಳ್ಳಿ ನೋಡೋಣ. ಪಿಕ್ನಿಕ್ ಅಂದರೆ ಏನಂತ ಗೊತ್ತಿಲ್ಲ ಎಷ್ಟೋ ಜನರಿಗೆ. ಹೌದಾ ಅನ್ನ ಪಿಕ್ನಿಕ್, ಹೆಂಡತಿನ ಪಿಕ್ನಿಕ್? ಹಾಂ ಪಿಕ್ನಿಕ್ಕಿಗೆ ನಾವು ಹೋಗಲಿಲ್ಲ. ಸಿನಿಮಾಕ್ಕೆ ಹೋಗಿದ್ದೀವಾ? ಸಿನಿಮಾಕ್ಕೆ ಹೋಗಲಿಲ್ಲ. ಅದೇನೋ ಮಾಲ್ ಅಂತಂತೆ ಮಂಗಳೂರಿನಲ್ಲಿ ಫೇಮಸ್ ಮಾಲು, ನಾವು ಮಾಲಿಗೆ ಹೋಗಲಿಲ್ಲ. ಅಕಸ್ಮಾತ್ ಧರ್ಮಸ್ಥಳಕ್ಕೆ ಹೆಂಡತಿನ ಕರ್ಕೊಂಡು ಹೋದರೆ ನಾನು 10 ಹೆಜ್ಜೆ ಮುಂದೆ, ಅವಳು 10 ಹೆಜ್ಜೆ ಹಿಂದೆ, ನಾನು ದುಸು ದುಸು ದುಸು. ಯಾಕೆ ಅವಳೇನಾದ್ರು ಕೇಳಿಬಿಟ್ರೆ ಅದನ್ನು ಕೊಡಿಸಿ ಇದನ್ನು ಕೊಡಿಸು ಅಂತ? ಪಂಚಾಯತ್ಗೇನೆ ಬೇಡ, ನಾನು 10 ಹೆಜ್ಜೆ ಮುಂದೆ ಅವಳು ಹಿಂದೆ ಇರಲಿ. ಇದರಿಂದ ಏನು ಪ್ರಯೋಜನ ಜೀವನದಲ್ಲಿ? ಸೊ ನಮ್ಮವರನ್ನ ಹತ್ತಿರ ಮಾಡಿಕೊಳ್ಳುವಂಥದ್ದು, ನಮ್ಮವರನ್ನ ನಮ್ಮವರನ್ನಾಗಿ ಮಾಡಿಕೊಳ್ಳೋದ್ರಿಂದ ನಮ್ಮ ತೃಪ್ತಿ, ನಮ್ಮ ನೆಮ್ಮದಿ, ನಮ್ಮ ಸಂತೋಷ ಜಾಸ್ತಿ ಆಗುತ್ತೆ. ಆವಾಗ ಅದು ನಮಗೆ ರಕ್ಷಣೆಯಾಗಿ ನಿಲ್ಲುತ್ತೆ. ನಮ್ಮ ಎಲ್ಲ ಕುಕ್
ಕುಕೃತ್ಯಗಳಿಗೆ ಕೆಟ್ಟ ಕೆಲಸಗಳಿಗೆ ಅದು ರಕ್ಷಣೆ ಆಗುತ್ತೆ. ನಾವು ಅವ್ರು ನಮಗೆ ನೆನಪಾಗ್ತಾರೆ, ಅದು ನಮಗೆ ರಕ್ಷಣೆ ಆಗುತ್ತೆ. ತಾಯಂದ್ರೆ ಅದಕ್ಕೆ ಸಪೋರ್ಟ್ ಕೊಡಬೇಕು. ತಾಯಂದ್ರಿಗೆ ನಾನು ಇವತ್ತು ಹೇಳ್ತೇನೆ, ಈ ನೈಟಿ ಅಂತ ಯಾರೋ ಒಂದು ಕಂಡು ಹಿಡಿದ್ಬಿಟ್ಟಿದ್ದಾರೆ ನೈಟಿ. ಇವತ್ತೆಲ್ಲ ನೀವು ಸೀರೆ ಉಟ್ಕೊಂಡು ಬಂದಿದ್ದೀರಿ, ಮನೆಗೆ ಹೋದರೆ ನೀವು ಈಗಾಗಲೇ ಯೋಚನೆ ಮಾಡ್ತಾ ಇದ್ದೀರಿ ಈ ಸೆಕೆ ಒಳಗೆ ಈ ಸೀರೆ ತೆರಿದ್ರ ಇದನ್ನು ಯಾರು ಉಟ್ಕೋತಾರೆ ಅಂತ ಯೋಚನೆ ಮಾಡಿ ಯಾವಾಗ ಹೋಗಿ ಈ ಸೀರೆ ಬಿಚ್ಚಿ ಬಿಸಾಕಿ ನೈಟಿ ಹಾಕ್ಕೊಂಡು ಬಿಡ್ತೀನೋ ಅಂತ ನೀವು ಎಷ್ಟೋ ದಿನ ಕಾಯ್ತಾ ಇದ್ದೀರಾ. ಆ ನೈಟಿ ಅನ್ನೋದು ಹೇಗಿರುತ್ತೆ ಅಂದರೆ ಅದು ವಾರವೋ 15 ದಿವಸಕ್ಕೆ ಒಂದು ಸತಿ, ತಿಂಗಳಿಗೆ ಒಂದು ಸತಿ ಒಗೆಯೋದು, ಅಂದರೆ ಕ್ಲೀನ್ ಮಾಡುವಂಥದ್ದು. ನೀವು ಪಾತ್ರೆ ತೊಳೆದ್ರೂ ಅದರೊಳಗೆ ಒರೆಸ್ಕೊಳ್ಳೋದು, ಲ್ಯಾಟ್ರಿನಿಗೆ ಹೋಗಿ ಬಂದರೂ ಅದರೊಳಗೆ ಒರೆಸ್ಕೊಳ್ಳೋದು, ಹಾಗೆ ನಿಮ್ಮ ಸೌಟನ್ನು ಅದರೊಳಗೆ ಕ್ಲೀನ್ ಮಾಡೋದು. ನೈಟ್ ಈಸ್ ಎಲ್ಲ, ಅದೊಂದು ಸರ್ವ ಅಸ್ತ್ರ, ಅದೊಂದು ಎಲ್ಲ ಒಕ್ಕೋಸ್ತ್ರ. ಆ ನೈಟಿ ಹಾಕ್ಕೊಂಡು ಈ ಮೊಬೈಲ್ ಹಿಡ್ಕೊಂಡು ಅಂದರೆ ಇದು ರಿಮೋಟ್ ಹಿಡ್ಕೊಂಡು ನೀವು ಟಿ ವಿ ಎದುರು ಕಡೆ ಕೂತ್ರೆ ಗಂಡ ನೈಂಟಿ ಹಾಕಿದೆ ಮತ್ತೇನು ಮಾಡ್ತಾನೆ? ಕುಟುಂಬ ಜೀವನ ಸಕ್ಸಸ್ ಆಗೋದು ಹೇಗೆ? ಗಂಡ ನಿಮಗೆ ಒಳ್ಳೆ ಸೀರೆ ಕೊಡಿಸಿದ್ದಾನೆ, ಒಳ್ಳೆ ಆಭರಣ ಕೊಡಿಸಿದ್ದಾನೆ, ಅದನ್ನು ಯಾವತ್ತೂ ಗಂಡನ ಎದುರುಗಡೆ ಹಾಕೋದಿಲ್ಲ. ಯಾರದೋ ಮೂರನೇವರ ಮದುವೆಗೆ ಹೋಗುವಾಗ ಭಾಳ ಟ್ರಿಮ್ ಆಗಿ ಸೀರೆ ಉಟ್ಟು ಎಲ್ಲ ಆಭರಣ ಹಾಕಿ ಗಂಡ ಹೊಟ್ಟೆ ಹುಡ್ಕೊಳ್ಳದೆ ಇನ್ನೇನು ಮಾಡ್ತಾನೆ? ನನ್ನ ಎದುರು ಇವಳು ಹಳೇದು ನೈಟಿ ಹಾಕ್ಕೊಂಡಿರ್ತಾಳೆ, ಮತ್ತು ಅಲ್ಲಿ ತಿರುಗಾಟ ಮಾಡುವಾಗ ಒಳ್ಳೆ ಸೀರೆ ಉಟ್ಕೊಂಡು ಹೋಗ್ತಾಳೆ ಇವಳು. ಗಂಡ ಆಲೋಚನೆ ಮಾಡ್ತಾನೆ. ಆದ್ದರಿಂದ ಗಂಡನಿಗೆ ಹೆಂಡತಿ ಆಕರ್ಷಣೀಯವಾಗಿ ಕಾಣುವಂಥದ್ದು ಈ ಬದುಕಿನ ಯಶಸ್ಸಿನ ಸೂತ್ರದಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು. ನೀವು ಗಂಡ ಉಪೇಡೆ ಆಫೀಸಿಗೆ ಹೋದ್ಮೇಲೆ ನೀವು ಮಲ್ಲಿಗೆ ಹೂವು ಹಾಕ್ಕೊಂಡು ಕೂತ್ಕೊಳ್ಳೋದು, ಗಂಡ ಬರುವಾಗ ಮಲ್ಲಿಗೆ ಹೂವು ಅಳತಾಗಿ ಹೋಗಿರ್ತದೆ, ಮತ್ತೆ ಗಂಡನಿಗೆ ಎಲ್ಲಿ ಗೊತ್ತಾಗ್ತದೆ ನೀವು ಮಲ್ಲಿಗೆ ಹೂವು ಮುಡಿದೀರಾ ಇಲ್ವ ಅಂತ? ಇದು ಅರ್ಥ ಮಾಡ್ಕೊಳ್ಬೇಕು. ನೀವು ಗಂಡ ಹೆಂಡತಿಯರು ಸಂತೋಷದಿಂದ ಇರಬೇಕು ಅಂತಂದರೆ ಪರಸ್ಪರರಲ್ಲಿ ಆಕರ್ಷಣೆ ಇರಬೇಕು. ಗಂಡ ಬರುವಾಗ ಟ್ರಿಮ್ ಆಗಿರುವಂಥದ್ದು, ಗಂಡ ಹೆಂಡತಿ ಕೇಳುವಂಥದ್ದು, ಇವತ್ತು ನಾವು ಅದೇ ಎಲ್ಲ ಪಿಕ್ನಿಕ್ಗೆ ಹೋಗೋಣ ಅಥವಾ ಇಂಥ ಕಡೆ ಹೋಗೋಣ, ಈಗ ಒಂದು ಹೋಗಿ ಬರೋಣ, ದೇವಸ್ಥಾನಕ್ಕೆ ಹೋಗಿ ಬರೋಣ, ನೆಂಟರ ಮನೆಗೆ ಒಟ್ಟಾಗಿ ಹೋಗೋಣ, ಈ ಭಾವನೆಗಳಿಂದ ನಿಮ್ಮ ಕುಟುಂಬ ಜೀವನ ಬಲವಾಗ್ತಾ ಹೋಗ್ತದೆ. ಅದರಿಂದಾಗಿ ನಿಮಗೆ ಶಕ್ತಿ ಬರ್ತದೆ. ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಅಷ್ಟೇ. ಇದುವರೆಗೆ ನನ್ನ ಸಹೋದರ ನಾನು ಹೇಳ್ಕೊಳ್ತೇನೆ, ಇವತ್ತಿನವರೆಗೆ ನಿಮ್ಮ ಮಕ್ಕಳು ನೀವು ರಾತ್ರಿ ಬರುವಾಗ ಅವರು ಮಲ್ಕೊಂಡು ಬಿಡ್ತಿದ್ರು, ಯಾಕೆ ಗೊತ್ತಿಲ್ಲ ಅಪ್ಪ ಹೇಗೆ ಬರ್ತಾನೇನು. ಅವ್ರಿಗೆ ನಿದ್ದೆ ಬಂದಿಲ್ಲ, ಮಲಗಿದಾಗ ಮುಸ್ಕೊತ್ಕೊಂಡು ಮಲ್ಕೊಂಡಿದ್ದಾರೆ, ಮಲಗಿದಾಗೆ ನಾಟಕ ಆಡ್ತಿದ್ದಾರೆ. ಇವಾಗ ಅಪ್ಪ ಬರ್ತಾನೆ, ಹೆಂಡತಿಗೆ ಎರಡು ಹೊಡಿತಾನೆ, ನಾನು ಎದುರು ನನಗೆ ಹೊಡಿತಾನೆ, ಅದರಿಂದ ಮುಸ್ಕೊತ್ಕೊಂಡು ಮಲಗಿದ್ದಾರೆ ನಿಮ್ಮ ಮಕ್ಕಳು. ನಿಮ್ಮಲ್ಲಿ ಬದಲಾವಣೆ ತರಬೇಕು. ನಿಮಗೆ ನಿಜವಾಗಿ ಯಶಸ್ಸು ಸಿಗಬೇಕು ಅಂತಿದ್ರೆ, ಕುಟುಂಬ ಜೀವನದಲ್ಲಿ ಯಶಸ್ಸು ಸಿಗಬೇಕು ಅಂತಂದರೆ ನೀವು ಬದಲಾವಣೆ ತರಬೇಕು. ಯಾವ ರೀತಿಯ ಬದಲಾವಣೆ? ಮುಂದಕ್ಕೆ ನಾಳೆಯಿಂದ ಮಕ್ಕಳು ರಾತ್ರಿ ಊಟ ಮಾಡದೆ ನಿಮಗೆ ಕಾಯಬೇಕು. ಇವಾಗ ಏನು ಮಾಡ್ತಾರೆ, ನೀವು ಬರ್ತೀರಿ ಬರುವ ಮೊದಲೇ ಅವ್ರು ಮುಸ್ಕೊತ್ಕೊಂಡು ಮಲ್ಕೊಳ್ತಾರೆ. ನಾಳೆ ಏನಾಗಬೇಕು, ಮಕ್ಕಳು ನಿಮಗೆ ಕಾಯ್ತಾ ಇರಬೇಕು. ಅಪ್ಪ ಬರದೇ ಊಟ ಮಾಡೋದಿಲ್ಲ, ನಾವು ಕಾಯ್ತೇವೆ ಅಂತ ಮಕ್ಕಳು ಹೇಳುವ ಹಾಗೆ ಆಗಬೇಕು. ಅದು ಹೇಗೆ ಸಾಧ್ಯ? ಅದು ನಿಮ್ಮ ಪ್ರೀತಿಯಿಂದ ಸಾಧ್ಯ. ಮಕ್ಕಳೊಟ್ಟಿಗೆ ಒಂದು ಗಂಟೆ ಕೂತ್ಕೊಳ್ಳಿ, ಎರಡು ಗಂಟೆ ಕೂತ್ಕೊಳ್ಳಿ, ಅವ್ರು ಏನು ಪಾಠ ಶಾಲೆಯಲ್ಲಿ ಕಲಿತು ಬಂದಿದ್ದಾರೆ ಕೇಳಿ, ಪ್ರಶ್ನೆ ಕೇಳಿ. ಮಗುವಿಗೆ ಒಂದು ಚಾಕ್ಲೇಟ್ ಕೊಡಿ, ಮಗುವಿಗೆ ಏನು ಅವಳಿಗೆ ಪುಸ್ತಕವೋ ಏನು ಹೊಸ ಬೇಕೋ ಒಂದು ಕತೆ ಪುಸ್ತಕವನ್ನು ತಂದು ಕೊಡಿ, ಮಗುವನ್ನು ಪ್ರೀತಿ ಮಾಡಿ. ನಿಮಗೆ ಮಗುವನ್ನು ಪ್ರೀತಿ ಮಾಡಿದಾಗ ಕುಟುಂಬದಲ್ಲಿ ಸಂತೋಷ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ನಾನು ನಿಮಗೆ ಪ್ರೀತಿ ಮಾಡಿಲ್ಲ ಅಂತಲ್ಲ ನಾನು ಹೇಳೋದಲ್ಲ, ಪ್ರೀತಿಯನ್ನು ತೋರಿಸಿಲ್ಲ ನೀವು ಇದುವರೆಗೆ. ನಿಮ್ಮ ಮಗುವಿಗೆ ನಿಮ್ಮಲ್ಲಿ ಹೃದಯದಲ್ಲಿರುವಂಥ ಪ್ರೀತಿಯನ್ನು ನೀವು ತೋರಿಸಲಿಲ್ಲ, ನಾಳೆಯಿಂದ ತೋರಿಸ್ಲಿಕ್ಕೆ ಶುರು ಮಾಡಿ. ಆಗ ಮಗು ಕಾಯ್ತದೆ ನಿಮಗೆ, ಅಪ್ಪ ಬರಲಿ, ಅಪ್ಪನ ಹತ್ರ ಮಾತಾಡಬೇಕು, ಅಪ್ಪನ ಹತ್ರ ಹೇಳ್ಕೊಳ್ಬೇಕು ಅಂತ. ನೋಡಿ, ಜಗತ್ತಿನಲ್ಲಿ ನೀವು ಯಾವ ರೀತಿ ಬೆಳೆದಿರೋ ನನಗೆ ಗೊತ್ತಿಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಗಳಿಗಿಂತ ಪ್ರಬಲವಾದ ಶಕ್ತಿ ಅಂದರೆ ಅಪ್ಪ. ಒಂದು ಮಗುವಿಗೆ ಅಪ್ಪನೇ ಎಲ್ಲ, ಅವನೇ ಸಚಿನ್ ತೆಂಡೂಲ್ಕರ್, ಅವನೇ ಹೀರೋ, ಅವನೇ ಎಲ್ಲ, ಅವನೇ ದೊಡ್ಡ ಎಲ್ಲ ಅವನೇ. ಆದರೆ ಆ ಸ್ಥಾನವನ್ನು ನೀವು ಎತ್ತಿ ಬಿಸಾಡಿದ್ದೀರಿ, ಆ ಸ್ಥಾನವನ್ನು ಗಳಿಸ್ಕೊಳ್ಳೋದು ಸುಲಭ. ಪುನಃ ನಾಳೆಯಿಂದ ನಿಮ್ಮ ಮಗುವನ್ನು ಪ್ರೀತಿ ಮಾಡಿ, ಸಾಯಂಕಾಲ ಮಗುವಿನೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ, ಮಗುವಿನೊಟ್ಟಿಗೆ ಹಂಚಿಕೆ ಮಾಡಿಕೊಳ್ಳಿ. ಅಪ್ಪ ಮತ್ತು ನೀವು ಆ ಮಗುವಿನ ಎದುರುಗಡೆ ಹೀರೋ ಆಗ್ತೀರಾ. ಸೊ ಅದರಿಂದ ನಿಮ್ಮ ಮಕ್ಕಳನ್ನು ಪ್ರೀತಿಸಿ, ಅದರಿಂದ ನಿಮಗೆ ದೊಡ್ಡ ಶಕ್ತಿ ಆಗ್ತದೆ. ನಿಮ್ಮ ತಂದೆ ತಾಯಂದ್ರನ್ನ ಪ್ರೀತಿಸಿ. ನಮ್ಮ ಧರ್ಮದಲ್ಲಿದೆ, ನಮ್ಮ ಅಹಂಕಾರವನ್ನು ನಿಗ್ರಹ ಮಾಡಬೇಕಂತಂದರೆ ಹಿರಿಯರನ್ನು ಕಾಲು ಮುಟ್ಟಿ ನಮಸ್ಕಾರ ಮಾಡಿ,
ದೇವರಿಗೆ ನಮಸ್ಕಾರ ಮಾಡಿ. ಈ ನಮಸ್ಕಾರ ಸಂಪ್ರದಾಯ ಇದು ನಮ್ಮ ಸಂಪ್ರದಾಯ. ಯಾಕೆ? ಈ ನಮಸ್ಕಾರ ಸಂಪ್ರದಾಯದಿಂದ ನಮ್ಮೊಳಗಿರುವ ಅಹಂಕಾರ ಸಂಪೂರ್ಣ ನಾಶ ಆಗ್ತದೆ. ನಮ್ಮಲ್ಲಿ ಅಹಂಕಾರ ಇರೋದ್ರಿಂದಲೇ ನಾವು ಮದ್ಯಪಾನಕ್ಕೆ ಬಲಿಯಾಗಿರುವಂಥದ್ದು. ನೆನಪಿಟ್ಟುಕೊಳ್ಳಿ, ನಮ್ಮ ಅಹಂಕಾರದಿಂದ ನಾವು ಈ ತಪ್ಪನ್ನು ಮಾಡಿದ್ದೇವೆ. ಈ ಅಹಂಕಾರ ನಿಗ್ರಹ ಮಾಡಬೇಕಂತಂದರೆ ನಮ್ಮ ಮನೆಯಲ್ಲಿ ಇರುವ ಹಿರಿಯರಿಗೆ ನಮಸ್ಕಾರ ಮಾಡಬೇಕು. ನಿಮ್ಮ ಮಕ್ಕಳು ನಿಮಗೆ ನಮಸ್ಕಾರ ಮಾಡಬೇಕು. ಪ್ರತಿನಿತ್ಯ ಮಕ್ಕಳು, ನೀವು ಬೆಳಗಾಗೆದ್ದು ಪೂಜೆ ಮಾಡಿದ ಮೇಲೆ ಮಕ್ಕಳು ನಿಮಗೆ ನಮಸ್ಕಾರ ಮಾಡಬೇಕು. ಮಕ್ಕಳು ಸ್ನಾನ ಮಾಡ್ಕೊಂಡು ಬಂದು ಮಕ್ಕಳು ದೇವರ ಪ್ರಸಾದ ತಗೊಂಡು ನಿಮ್ಮ ಏನು ಮಂಗಳಾರತಿ ಕೊಡ್ತೀರಿ ತಗೊಂಡು ನಿಮಗೆ ನಮಸ್ಕಾರ ಮಾಡಬೇಕು. ಇವತ್ತು ನನಗೆ 68 ವರ್ಷ ಪ್ರಾಯ. ಇವತ್ತು ನಮ್ಮನೆಗೆ 87 ವರ್ಷ ಪ್ರಾಯ. ನಮ್ಮನೇಲಿ ಅತ್ತೆ ಇದ್ದಾರೆ, ಅವರಿಗೆ 81 ವರ್ಷ ಪ್ರಾಯ. ಒಂದು 4 ವರ್ಷ ಹಿಂದಿನವರೆಗೆ ನಮ್ಮ ಅಪ್ಪ ಇದ್ದರು, ಅವರಿಗೆ 91 ವರ್ಷ ಪ್ರಾಯ ಆಗಿತ್ತು. ನನ್ನ ಕರ್ತವ್ಯ ಏನು? ದಿನಾ ಪೂಜೆ ಆದಮೇಲೆ ಅವರೆಲ್ಲರಿಗೂ ನಮಸ್ಕಾರ ಮಾಡಿ ಅವರಿಗೆ ಮಂಗಳಾರತಿಯನ್ನು ಕೊಟ್ಟು ಅವರಿಗೆ ಪ್ರಸಾದವನ್ನು ಕೊಟ್ಟು ನಾನು ಮುಂದೆ ಹೋಗಬೇಕು. ಇದು ನನ್ನ ಮನೆಯಲ್ಲಿ ನಡೆಯತಕ್ಕಂಥ ಪ್ರತಿನಿತ್ಯ ನಡೆಯುವಂಥ ಕರ್ತವ್ಯ, ಇದು ನನ್ನ ಕರ್ತವ್ಯ. ಅಹಂಕಾರ ತನ್ನಿಂದ ತಾನೇ ದೂರ ಆಗ್ತದೆ. ಯಾವಾಗ ನನ್ನ ತಂದೆಗೆ ನಾನು ನಮಸ್ಕಾರ ಮಾಡಬೇಕು, ತಂದೆಯೇ ಶರಣಾಗಬೇಕು ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಬರ್ತದೋ ಆಗ ನಮ್ಮೊಳಗಿರುವಂಥ ಅಹಂಕಾರ ಸಂಪೂರ್ಣವಾಗಿ ನಾಶ ಆಗ್ತದೆ. ಆದ್ದರಿಂದ ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕಿದನ್ನ. ಯಾಕೆ? ನಾಳೆ ನಿಮ್ಮ ಮಕ್ಕಳು ದೊಡ್ಡವರಾಗ್ತಾರೆ, ಅವರು ಮತ್ತೆ ಈ ರೀತಿಯ ಅಭ್ಯಾಸಗಳನ್ನು ಅವರು ಮಾಡಬಾರ್ದು. ಅವರು ಒಳ್ಳೆಯ ಸಜ್ಜನರಾಗಿ ಬೆಳೀಬೇಕು. ಆದ್ದರಿಂದ ಮಕ್ಕಳಿಗೆ ದೊಡ್ಡವರಿಗೆ ನಮಸ್ಕಾರ ಮಾಡೋದನ್ನು ಕಲಿಸಿ. ನೀವು ನಿಮ್ಮ ಕುಟುಂಬದ ದೊಡ್ಡವರಿಗೆ ನಮಸ್ಕಾರ ಮಾಡಿ. ಹೀಗೆ ಕುಟುಂಬ ಶಕ್ತಿಯನ್ನು ಬೆಳೆಸಿದರೆ ಮದ್ಯಪಾನದಿಂದ ಸಂಪೂರ್ಣವಾಗಿ ನೀವು ವಿಮುಕ್ತರಾಗಬಹುದು. ಮೂರನೇದಾಗಿ ಮಿತ್ರರೇ, ನಿಮ್ಮ ಕೆಲಸದ ಸ್ಥಳ. ನೀವು ಎಲ್ಲಿ ವರ್ಕ್ ಮಾಡ್ತಿರೋ, ನೀವು ಆಟೋ ಡ್ರೈವರ್ ಆಗಿರ್ಬೋದು, ನೀವು ಸಂಗೀತಗಾರರಾಗಿರ್ಬೋದು, ನೀವು ಯಾವುದೋ ಒಂದು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಆ ಕೆಲಸದ ಸ್ಥಳವನ್ನು ಬಹಳ ಪ್ರೀತಿ ಮಾಡೋದನ್ನು ಕಲ್ತ್ಕೊಳ್ಳಿ. ಸಾಮಾನ್ಯವಾಗಿ ಕೆಲಸದ ಸ್ಥಳದಲ್ಲಿ ನನಗೆ ಪ್ರಮೋಷನ್ ಸಿಗಬೇಕಾಗಿತ್ತು, ನನಗೆ ಅದು ಸಿಗಬೇಕಾಗಿತ್ತು, ನನಗೆ ಹೀಗಾಗಬೇಕಾಗಿತ್ತು, ಆಗ ನೆಗೆಟಿವೇ ಇಟ್ಕೊಂಡಿದ್ದೀರಿ. ಪಾಸಿಟಿವ್ ಇಟ್ಕೊಳ್ಳಿ. ನನ್ನ ಇಷ್ಟು ಒಳ್ಳೆ ಗೆಳೆಯರು ಸಿಕ್ಕಿದ್ದಾರೆ, ಇಷ್ಟು ಒಳ್ಳೆ ನನಗೆ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ನನ್ನ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಸಿಕ್ಕಿದೆ ಅಂತ ನೀವು ಪಾಸಿಟಿವ್ ಆಲೋಚನೆ ಮಾಡ್ತಾ ಹೋಗಿ. ಕೆಲಸದ ಸ್ಥಳದಲ್ಲಿ 9 ಗಂಟೆಗೆ ಬರಬೇಕು ಅಂತ ಹೇಳಿದ್ದಾರೆ, 9 ಗಂಟೆಗೆ ಹೋಗುವ ಮೊದಲು 8:30 ಹೋಗ್ತೇನೆ ಅಂತ ತಿಳ್ಕೊಳ್ಳಿ. 1/2 ಗಂಟೆ ಮೊದಲೇ ಹೋಗ್ತೇನೆ, ಆಗ ನಾನು ಹೆಚ್ಚು ಸಮಾಧಾನದಿಂದ ಕೆಲಸ ಮಾಡ್ಬೋದು. ಈ ರೀತಿ ನಿಮ್ಮ ಕೆಲಸದ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ. ಇದನ್ನು ನಾನು ಮಾಡಿರುವಂಥ ಕೆಲಸದಲ್ಲಿ ನಾನು ಶ್ರೇಷ್ಠ, ಯಶಸ್ಸು ಗಳಿಸೋದು ಹೇಗೆ? ನೀವು ಎಂಥ ಕೆಲಸ ಮಾಡಿದ್ರೆ ಮಾಡಿ, ಆದರೆ ಆ ಕೆಲಸದಲ್ಲಿ ನೀವು ಬೆಸ್ಟ್ ಆಗಬೇಕು, ಅತ್ಯುತ್ತಮ ಆಗಬೇಕು. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅಲ್ಲಿರುವ ಸ್ನೇಹಿತರು ಅವ್ರು ನಿಮ್ಮ ಶತ್ರುಗಳಲ್ಲ, ಅವ್ರು ನಿಮ್ಮ ಸ್ನೇಹಿತರು. ಅವ್ರ ಜೊತೆ ಸಮಾಧಾನದಿಂದ, ತೃಪ್ತಿಯಿಂದ, ನಗನಗ್ತಾ ಮಾತಾಡಬೇಕು. ಈ ಭಾವನೆಯನ್ನು ಬೆಳೆಸ್ಕೊಳ್ಳಿ. ಆದ್ದರಿಂದ ಮೂರನೇದಾಗಿ ನಿಮ್ಮ ಕೆಲಸದ ಸ್ಥಳ, ಇದನ್ನು ನೀವು ಸರಿಯಾಗಿ ಇಟ್ಕೊಳ್ಳಿ. ಯಾವಾಗ ಖಂಡಿತವಾಗಿ ನಿಮಗೆ ಇಂಥ ಸಣ್ಣ ಪುಟ್ಟ ನೆಗೆಟಿವ್ ಥಾಟ್ಸಿನ ಬಗ್ಗೆ ಬರೋದಿಲ್ಲ. ಮಿತ್ರರೇ, ನಾನು ಯಾವಾಗಲೂ ಹೇಳ್ತೇನೆ, ಈ ಬದುಕು ಅನ್ನುವಂಥದ್ದು ಏನು, 800 ಕೋಟಿ ಜನ ಇದ್ದಾರಂತೆ, 800 ಕೋಟಿ ಜನ. ಆಮೇಲೆ 80 ಲಕ್ಷ ಜೀವರಾಶಿಗಳಿದೆಯಂತೆ, 80 ಲಕ್ಷ ಜೀವರಾಶಿಗಳು. ಎಲ್ಲವೂ ಬರ್ತವೆ, ಬೆಳೀತವೆ, ಹುಟ್ತವೆ, ಸಾಯ್ತವೆ. ನಾವು ಕೂಡ ಮಾಡ್ತೀವಿ, ಬಿಡ್ತೀವಿ, ಬೆಳಿತೀವಿ, ಸಾಯ್ತೀವಿ. ಇದರಲ್ಲಿ ಏನು ಬದಲಾವಣೆಯನ್ನು ನಾವು ಕಂಡುಕೊಳ್ಬೇಕು? ಯಾಕೋಸ್ಕರ ನಾವು ಹೀಗೆ ಹುಟ್ಟಿದ್ದೀವಿ, ಬೆಳೆದಿದ್ದೀವಿ, ಸತ್ತಿದ್ದೀವಿ? ಪ್ರಾಣಿಗಳಿದ್ದಾವೆ, ಪ್ರಾಣಿಗಳೆಷ್ಟು ಬೆಳೀತಾವೆ, ಗಿಡಗಳು, ಹಕ್ಕಿಗಳು, ಮರಗಳು ಎಲ್ಲವೂ ಬೆಳೀತಾವೆ. ಆದರೆ ಮನುಷ್ಯ ಜನ್ಮದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನು ಬಳಸಿಕೊಂಡು ಈ ಬದುಕಿನಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು, ಅಂದರೆ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಹೋಗ್ತೇನೆ ಅಂತಕ್ಕಂಥ ಒಂದು ಸಂಕಲ್ಪ ನಾವಿಟ್ಟುಕೊಂಡ್ರೆ, ಈಗ ಸಾಲುಮರದ ತಿಮ್ಮಕ್ಕ ತೆಗೆದುಕೊಳ್ಳಿ. ಅವ್ರು ಏನು ಮಾಡಿದ್ದಾರೆ? ಅವ್ರು ಏನು ಶ್ರೀಮಂತರ ಅಥವಾ ಏನು ನೊಬೆಲ್ ಪ್ರಶಸ್ತಿ ತಗೊಳ್ಳುವಂಥ ಕೆಲಸ ಮಾಡಿದ್ದಾರೆ? ಏನು ಮಾಡಿದ್ದಾರೆ ಅವ್ರು? ಏನು ಮಾಡಿದ್ದಾರೆ ಅಂತಂದರೆ, ಒಂದು 500 ಗಿಡಗಳನ್ನು ಹಾಕಿ, ಆ ಗಿಡಗಳಿಗೆ ನೀರು ಹಾಕಿ ಅದನ್ನು ಬೆಳೆಸಿದ್ದಾರೆ. ಸಮಾಜ ಯಾವ ಪರಿಯಲ್ಲಿ ಅವ್ರನ್ನ ಗುರುತಿಸಿದೆ? ಇವತ್ತಿಲ್ಲಿ ಬರ್ತಾ ಇರುವಾಗ ನೋಡಿದೆ, ಅಂತ ಸಾಲುಮರದ ತಿಮ್ಮಕ್ಕ ಅರಣ್ಯ ಅಂಥೇಳಿ ಬಂಟ್ವಾಳ ತಾಲೂಕಿನಲ್ಲಿ ಮಾಡಿದ್ದಾರೆ, ನಮ್ಮ ಬೆಳತಂಗಡಿ ತಾಲೂಕಲ್ಲಿ ಮಾಡಿದ್ದಾರೆ. ಜಗತ್ತೆಲ್ಲರೂ ಕೂಡ ಸಾಲುಮರದ ತಿಮ್ಮಕ್ಕನ ಹೆಸರು ಹೇಳ್ತಾರೆ. ತಿಮ್ಮಕ್ಕ ಏನು, ಒಂದು ಸಿಂಪಲ್ ವ್ಯಕ್ತಿ. ಆದರೆ
ಅವರು ಏನೋ ಒಂದು ಸಣ್ಣ ಕೆಲಸವನ್ನು ಮಾಡಿ ಅವ್ರ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತಂದಿದ್ದಾರೆ. ಅಂಥ ಶಕ್ತಿ ನನಗೆ ನಿಮಗೆ ಎಲ್ಲರಿಗೂ ಇದೆ. ಬೇಡ, ನಾವು ಬದುಕಿನಲ್ಲಿ ಎಲ್ಲರಿಗೂ ಬದಲಾವಣೆ ತರಬೇಡ. ನಮ್ಮ ಮಕ್ಕಳಲ್ಲಿ ಬದಲಾವಣೆ ತರೋಣ, ನಮ್ಮ ಕುಟುಂಬದಲ್ಲಿ ನಮ್ಮ ಜೀವನದಲ್ಲಿ ಬದಲಾವಣೆ ತರೋಣ. ನಾವು ಬೇರೆ ಯಾರಿಗೂ ಉಪಕಾರ ಮಾಡೋದು ಬೇಡ, ನಮ್ಮನ್ನು ನಾವು ಉಪಕಾರ ಮಾಡ್ಕೊಳ್ಳೋಣ. ಈ ದೇಹ ಒಂದು ದೇಗುಲ ಅಂತ ಹೇಳ್ತಾರೆ. ಹೇಳ್ತಾರೆ ಒಂದು ಸಣ್ಣ ಪದ್ಯ ಇದೆ, ಅವ್ರು ಹೇಳ್ತಾರೆ ಏನು, ಉಳ್ಳವರು ಶಿವಾಲಯ ಮಾಡುವರೇಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ. ಇದ್ದವ್ರು ದುಡ್ಡಿದ್ದವರು ದೇವಸ್ಥಾನ ಕಟ್ಟಿಸ್ತಾರೆ, ಶ್ರೀಮಂತರವರು, ಅವರಿಗೆಲ್ಲ ಉಂಟು. ನಾನೇನು ಬಡವ, ನನ್ನ ಹತ್ರ ಏನು ಉಂಟು, ದುಡ್ಡಿಲ್ಲ ಎಂಥದ್ದು ಇಲ್ಲ, ನಾನೇನು ಮಾಡಲಿಕ್ಕಾಗ್ತದೆ. ಅದಕ್ಕೆ ಅವನೇ ಉತ್ತರ ಕೊಟ್ಕೊಳ್ತಾನೆ. ಅವನು ಹೇಳ್ತಾನೆ, ನನ್ನ ಇಡೀ ದೇಹ ಇದೆಯಲ್ಲ, ಈ ದೇಹವನ್ನೇ ದೇಗುಲವನ್ನು ಮಾಡ್ತೇನೆ. ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಶವಯ್ಯ. ಏನು ನನಗೇನು ಕಡಿಮೆ ಆಗಿದೆ, ಈ ಶರೀರ ಕೊಟ್ಟಿದೆ ನನ್ನ ದೇವರು, ಈ ನನ್ನ ಕಾಲನ್ನೇ ನನಗೆ ದೇವರ ಕಂಬ, ದೇವರ ಕಂಬ ಅಂತ ಮಾಡ್ಕೊಳ್ತೇನೆ. ಈ ನನ್ನ ಶರೀರ ಉಂಟಲ್ಲ, ಇದನ್ನೇ ನಾವು ದೇವಸ್ಥಾನ ಮಾಡ್ಕೊಳ್ತೇನೆ. ಈ ನನ್ನ ತಲೆ ಉಂಟಲ್ಲ, ಈ ತಲೆಯನ್ನೇ ದೇವಸ್ಥಾನದ ಶಿರ ಶಿಖರ ಹೊನ್ನ ಕಳಶ, ಕಳಶ ಅಂತ ಹೇಳ್ತಾರಲ್ಲ, ಕಳಶ ಮಾಡಿಕೊಳ್ತೇನೆ. ನನ್ನ ದೇಹದೊಳಗಿರ್ತಕ್ಕಂಥ ದೇವರಿಗೆ ನಾನು ಪೂಜೆ ಮಾಡ್ತೇನೆ. ಅಂದರೆ ಇದು ಅರ್ಥ ಮಾಡಿಕೊಳ್ಳಿ, ಶ್ರೀಮಂತ ಬಡವ ಅನ್ನೋದಲ್ಲ ಮುಖ್ಯ, ನನ್ನಲ್ಲಿ ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನು ನಾನು ಯಾವ ರೀತಿ ಬಳಕೆ ಮಾಡ್ಕೊಂಡಿದ್ದೇನೆ ಅನ್ನೋದು ಮುಖ್ಯ. ಬಳಕೆ ಮಾಡ್ಕೊಳ್ಳಿಕ್ಕೆ ದೇವರು ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ಬಳಕೆ ಮಾಡ್ಕೊಳ್ಳಿಕ್ಕೆ ನಿಮ್ಮ ತಂದೆ ತಾಯಂದಿರು ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಬಳಕೆಯನ್ನು ಚೆನ್ನಾಗಿ ಮಾಡೋದಕ್ಕೆ ಪ್ರೇರಣಾ ಶಕ್ತಿಯಾಗಿ ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಒಡಗಿನ ಇದ್ದಾರೆ. ನೀವು ಅದನ್ನು ಗಟ್ಟಿ ಮಾಡ್ಕೊಳ್ಳೋಕ್ಕೆ ದೇವರು ನಿಮ್ಮ ಜೊತೆ ಇದ್ದಾರೆ. ಇವುಗಳನ್ನು ಬಳಕೆ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಿ ನಿಮಗೆ ಅತ್ಯಂತ ಸಂತೋಷವಾಗಬಹುದಾದಂಥ, ತೃಪ್ತಿ ಕೊಡಬಹುದಾದಂಥ ಬದುಕನ್ನು ನಿಮಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮಿತ್ರರೇ, ಒಂದು ವಾರದ ಕಾಲ ಈ ಕ್ಯಾಂಪಿನಲ್ಲಿ ಭಾಗವಹಿಸಿ ನೀವು ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದೀರಿ, ಆತ್ಮಾವಲೋಕನವನ್ನು ಮಾಡಿಕೊಂಡಿದ್ದೀರಿ, ನಿಮ್ಮ ನೋವಿನ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ, ನೀವು ಯಾಕೆ ಈ ರೀತಿಯ ಸಮಸ್ಯೆಗಳಾದಂತ ನೀವು ಅರ್ಥ ಮಾಡಿಕೊಂಡಿದ್ದೀರಿ. ಇನ್ನು ಮುಂದಕ್ಕೆ ನಾಡಿದ್ದು ಇಲ್ಲಿ ಈ ಶಿಬಿರ ಮುಗಿದ ಮೇಲೆ ನೀವು ಮನೆಗೆ ಹೋಗುವಾಗ ಇಲ್ಲೊಂದು ಸಂಕಲ್ಪ ಮಾಡ್ಕೊಂಡು ಹೋಗಬೇಕು. ಏನು ಸಂಕಲ್ಪ ಮಾಡ್ಕೊಂಡು ಹೋಗಬೇಕು? ನಾನು ತುಂಬ ದೂರದ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಮುಂದಿನ 3 ತಿಂಗಳ ಬಗ್ಗೆ ಆಲೋಚನೆ ಮಾಡ್ತೇನೆ. 3 ತಿಂಗಳು ಕಾಲ ಇಲ್ಲಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಪ್ರತಿನಿತ್ಯ ದೇವರ ಪೂಜೆ ಮಾಡಬೇಕು, ಪ್ರತಿನಿತ್ಯ ಹೆಂಡತಿ ಹತ್ರ ಜಗಳ ಆದರೆ ಸಿಟ್ಟು ಮಾಡ್ಕೊಳ್ಳದೆ ನಗನಗುತ್ತಾ ಮಾತಾಡಬೇಕು, ಹೆಂಡತಿಗೆ ಐ ಲವ್ ಯು ಅಂತ ಹೇಳಬೇಕು, ಹೆಂಡತಿ ನನಗೆ ಐ ಲವ್ ಯು ಅಂತ ಹೇಳಬೇಕು, ಅವಳು ಮಾಡಿದ ಕೆಲಸಗಳನ್ನು ಗುರುತಿಸಬೇಕು. ಏನು ಕಷ್ಟ ಇದೆ ಅಂದರೆ ಸುಲಭ, ನಮ್ಮ ಸ್ನೇಹಿತರ ಜೊತೆ ಚೆನ್ನಾಗಿ ಮಾತಾಡಬೇಕು, ಕೆಲಸ ನಮಗೆ ಕೊಟ್ಟಿರ್ತಕ್ಕಂಥ ಕೆಲಸ ಏನಿದೆ ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ದಿನಾ ದೇವರಿಗೆ ಪೂಜೆ ಮಾಡಬೇಕು, ಸಾಯಂಕಾಲವನ್ನು ಭಜನೆ ಮಾಡಬೇಕು. ನೀವು ಇಲ್ಲಿಂದ ವಾಪಸ್ ಹೋಗುವಾಗ ಸಂಕಲ್ಪ ಮಾಡಿಕೊಂಡು ಹೋಗಿ, ನಾನು ನಿತ್ಯ ಪೂಜೆ ಮಾಡ್ತೇನೆ, ನಿತ್ಯ ಮನೆಯಲ್ಲಿ ಚೆನ್ನಾಗಿ ಎಲ್ಲರ ಹತ್ರ ನಕ್ಕಂಡು ಮಾತಾಡ್ತೇನೆ, ನನ್ನ ಕೆಲಸದ ಸ್ಥಳದಲ್ಲಿ ನಕ್ಕಂಡಿರ್ತೇನೆ, ಸಂತೋಷವಾಗಿರ್ತೇನೆ ಅಂತ ತೀರ್ಮಾನ ಮಾಡ್ಕೊಂಡು ಹೋಗಿ, ಸಂಕಲ್ಪ ಮಾಡ್ಕೊಂಡು ಹೋಗಿ. ಎಷ್ಟು ದಿವಸದ ಕಾಲ? ಕೇವಲ 3 ತಿಂಗಳು. 3 ತಿಂಗಳವರೆಗೆ ನಿಮಗೆ ಸಿಟ್ಟು ಬರಬಾರ್ದು. 3 ತಿಂಗಳು ನೀವು ದೇವರ ಪೂಜೆಯನ್ನು ಪ್ರತಿನಿತ್ಯ ಮಾಡಬೇಕು. 3 ತಿಂಗಳು ನಿಮ್ಮ ಹೆಂಡತಿ ಹತ್ರ ಜಗಳ ಆಡಬಾರ್ದು. 3 ತಿಂಗಳು ನಿಮ್ಮ ಹೆಂಡತಿ ಹತ್ರ ಸಿಟ್ಟು ಮಾಡ್ಕೊಳ್ಬಾರ್ದು. 3 ತಿಂಗಳು ನಿಮ್ಮ ಮಕ್ಕಳ ಜೊತೆಯಲ್ಲಿ ಖುಷಿಯಾಗಿರಬೇಕು. 3 ತಿಂಗಳು ದಿನ ಆಫೀಸಿಗೆ ಕರೆಕ್ಟಾಗಿ ಹೋಗಬೇಕು, ಆಫೀಸ್ನಲ್ಲಿ ಎಲ್ಲರ ಜೊತೆ ನಗ್ನಗ್ತ ಮಾತಾಡಬೇಕು. 3 ತಿಂಗಳು ಮಾತ್ರ. 3 ತಿಂಗಳು ಆದಮೇಲೆ ನಮ್ಮ ನವಜೀವನ ಸಮಿತಿಯಿಂದ ನಿಮ್ಮನ್ನು ಕರೀತಾರೆ ಧರ್ಮಸ್ಥಳಕ್ಕೆ. ನೀವು ಧರ್ಮಸ್ಥಳಕ್ಕೆ ಬರಬೇಕು. ಧರ್ಮಸ್ಥಳಕ್ಕೆ ಬಂದು ಇದು ಕ್ಯಾಂಪು ಇಲ್ಲಿ ಆಗ್ತಾ ಇದೆ, ಇಲ್ಲಿ ಮಂಗಳೂರಿನಲ್ಲಿ ಆಗ್ತಾ ಇದೆ. ನೀವು 3 ತಿಂಗಳ ನಂತರ ಧರ್ಮಸ್ಥಳಕ್ಕೆ ಬರಬೇಕು. ನಾನು ಹೇಳಿದ 3 ತಿಂಗಳಲ್ಲಿ ಈ ವೃತವನ್ನು ನೀವು ಮಾಡಬೇಕು. ವೃತವನ್ನು ಮಾಡಿಕೊಂಡು 3 ತಿಂಗಳ ನಂತರ ಧರ್ಮಸ್ಥಳಕ್ಕೆ ಬಂದು ದಂಪತಿ ಸಮೇತರಾಗಿ, ನಿಮ್ಮ ಕುಟುಂಬ ಸಮೇತರಾಗಿ ಧರ್ಮಸ್ಥಳಕ್ಕೆ ಬಂದು ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡಬೇಕು. ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡುವಾಗ ನೀವು 3 ತಿಂಗಳು ಪಟ್ಟಂಥ ಏನು ಪ್ರಯತ್ನ ಇದೆ, ವೃತ ಇದೆ, ಆ ವೃತವನ್ನು ಮಂಜುನಾಥ ಸ್ವಾಮಿಗೆ ಸಮರ್ಪಣೆ ಮಾಡಬೇಕು. ಸ್ವಾಮಿ, ನಾನು ಇಂಥ 1661ನೇ ಕ್ಯಾಂಪು ಈ ಕ್ಯಾಂಪಸ್ಸಲ್ಲಿ ನಾನು ಮಾಡಿಕೊಂಡು 3 ತಿಂಗಳು ವೃತ ಮಾಡಿ ನಿನ್ನಲ್ಲಿ ಬಂದು ಇವತ್ತು ಅರ್ಪಣೆ ಮಾಡ್ತಾ ಇದ್ದೇನೆ, ನನ್ನ ಬದುಕು ಚೆನ್ನಾಗಿ ಆಗಬೇಕು ಅಂತ ಈ ಒಂದು ಸಂಕಲ್ಪವನ್ನು ನೀವು ಮಾಡಿ. ಅದಾದ ನಂತರ ನಿಮಗೆ ಪೂಜ್ಯರು ಸಿಗ್ತಾರೆ.
ದೇವರ ದರ್ಶನ ಮಾಡಿ ವೀರೇಂದ್ರ ಹೆಗ್ಗಡೆ ಅವರ ಹತ್ರ ನೀವು ಹೋಗ್ತೀರಾ. ಇವತ್ತು ಅವ್ರು ಬರ್ತಾರೆ, ಈಗ ಬಂದು ಮಾತಾಡ್ತಾರೆ. ಇವಾಗ ನಾವು ಸ್ವಲ್ಪ ಚಂಚಲವಾಗಿದ್ದೇವೆ. ಇವತ್ತು ನೀವು ಪೂಜ್ಯರ ಹತ್ರ ಪೂಜ್ಯರ ಮಾತನ್ನು ಕೇಳಿದರೆ ನೀವು ಸ್ವಲ್ಪ ಚಂಚಲತೆ ಇದೆ, ಇನ್ನು ಮನಸ್ಸಲ್ಲಿ ಸ್ವಲ್ಪ ಡೌಟ್ ಉಂಟು. ಆದರೆ 3 ತಿಂಗಳ ನಂತರ ನೀವು ನಾನು ಹೇಳಿದ ವೃತ್ತವನ್ನು ಮಾಡಿ ಧರ್ಮಸ್ಥಳಕ್ಕೆ ಬಂದು ಸ್ವಾಮಿ ದರ್ಶನ ಮಾಡಿ ಪೂಜ್ಯರ ಹತ್ರ ಹೋಗುವಾಗ ನಿಮ್ಮ ಡೌಟೆಲ್ಲ ಕ್ಲಿಯರ್ ಆಗಿರುತ್ತೆ, ನಿಮ್ಮ ಚಂಚಲತೆ ದೂರ ಆಗಿರುತ್ತೆ. ಆಗ ಅವರು ನೋಡುವಂಥ ದೃಷ್ಟಿ, ಅವರು ಆಡುವಂಥ ಮಾತುಗಳು ನಿಮ್ಮ ಹೃದಯವನ್ನು ಸ್ಪರ್ಶ ಮಾಡ್ತದೆ, ಹೃದಯವನ್ನು ಹೃದಯದೊಳಗೆ ಹೋಗ್ತದೆ, ಅದು ಗಟ್ಟಿ. ಆಮೇಲೆ ನಿಮಗೆ ಯಾವ ಸಮಸ್ಯೆಯೂ ಬರೋದಿಲ್ಲ. ಒಮ್ಮೆ ವೀರೇಂದ್ರ ಹೆಗ್ಗಡೆ ಅವರು ಪೂಜ್ಯರು ನಿಮಗೆ ಆಶೀರ್ವಾದ ಮಾಡಿದರು ಅಂತಾದರೆ ಮತ್ತೆ ನಿಮಗೆ ಈ ಸಮಸ್ಯೆ ಮರುಕಳಿಸೋದಿಲ್ಲ, 100% ನೀವು ಕ್ಯೂರ್ ಆಗ್ತೀರ. ಅದಕ್ಕೆ ನಾಳೆಯಿಂದ ಸಂಕಲ್ಪ ಮಾಡಿ 3 ತಿಂಗಳ ತಯಾರಿ ಮಾಡಿ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿ ಪೂಜ್ಯರ ಆಶೀರ್ವಾದವನ್ನು ಪಡಿಬೇಕು. ಆ ಸಂಕಲ್ಪವನ್ನು ಇವತ್ತು ನೀವಿಲ್ಲಿ ಮಾಡಿಕೊಳ್ಳಿ. ಯಾವುದೇ ಕಷ್ಟವಾದ ಯಾವುದೇ ಉಪಾಯವನ್ನು ನಾನು ಹೇಳಲಿಲ್ಲ, ಅತ್ಯಂತ ಸರಳವಾದ 3 ಉಪಾಯವನ್ನು ಹೇಳಿದ್ದೇನೆ. ದೇವರ ಪೂಜೆಯನ್ನು ಮಾಡಿ, ನಿಮ್ಮ ಕುಟುಂಬವನ್ನು ಪ್ರೀತಿ ಮಾಡಿ, ಕುಟುಂಬದವರಿಗೂ ನಾನು ವಿನಂತಿ ಮಾಡಿಕೊಳ್ತೇನೆ, ನಿಮ್ಮ ಮನೆಯವರನ್ನು ಪ್ರೀತಿ ಮಾಡಿ, ನಿಮ್ಮ ಕೆಲಸದ ಸ್ಥಳದಲ್ಲಿ ಎಲ್ಲಿ ನೀವು ಕೆಲಸ ಮಾಡ್ತೀರೋ ಅಲ್ಲಿ ಸಂತೋಷವಾಗಿರಿ. ಇದನ್ನು ನೀವು 3 ತಿಂಗಳು ಅಭ್ಯಾಸ ಮಾಡಿದರೆ ಮತ್ತೆ ನಂತರ ನಿಮಗೆ ಈ ಮದ್ಯಪಾನದ ಸಮಸ್ಯೆ ಬರೋದಿಲ್ಲ ಅನ್ನುವಂಥ ಗ್ಯಾರಂಟಿ ಆಶ್ವಾಸನೆಯನ್ನು ನಾನು ಕೊಡ್ತೇನೆ ನಿಮಗೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಈ ಜಗತ್ತಿನಲ್ಲಿ ಬಹಳ ದೊಡ್ಡ ಇವತ್ತಿನ ಸಮಸ್ಯೆ ಅಂತಂದರೆ ಈ ದುಶ್ಚಟಗಳ ಸಮಸ್ಯೆ. ಇವತ್ತು ಬಡತನ ಇಲ್ಲ, ಯಾರಲ್ಲಿಯೂ ಬಡತನ ಇಲ್ಲ. ಬಡತನ ಇದೆ ಅಂತಂದರೆ ಅದು ಮಾನಸಿಕ ಬಡತನ, ನಾವು ಮಾಡ್ಕೊಂಡಿರ್ತಕ್ಕಂಥ ಬಡತನ. ಅದನ್ನು ನಿವಾರಣೆ ಮಾಡಲಿಕ್ಕೆ ನೀವು 61 ಜನ ತೀರ್ಮಾನ ತಗೊಂಡು ಬಂದಿದ್ದೀರಿ. ನೀವು ನನಗೆ ಖಾತ್ರಿ ಇದೆ, ನೀವು ಖಂಡಿತವಾಗಿ ಈ ಕ್ರಮಗಳನ್ನು ಅನುಸರಿಸಿ ಒಳ್ಳೆಯದಾಗ್ತೀರಿ ಅಂತ. ಆದರೆ ಆ ನಂತರ 3 ತಿಂಗಳ ನಂತರ ನೀವು ಇನ್ನಷ್ಟು ಈ ರೀತಿಯಲ್ಲಿ ಸಮಸ್ಯೆಯಲ್ಲಿರುವ ನನ್ನ ಸಹೋದರನ ಸಂಪರ್ಕಿಸಬೇಕು, ಅವ್ರನ್ನ ಕ್ಯಾಂಪಿಗೆ ಕರ್ಕೊಂಡು ಬರಬೇಕು, ಅವ್ರನ್ನ ಈ ಮದ್ಯಪಾನದಿಂದ ಮುಕ್ತಿ ಮಾಡಬೇಕು. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಸಹೋದರಿಯರಿದ್ದೀರಿ, ನಿಮ್ಮಲ್ಲಿ ಎಲ್ಲರೂ ಕೆಲವರೆಲ್ಲ ಮದ್ಯಪಾನ ಮಾಡದೇ ಇರೋರು ಇದ್ದೀರಿ, ನಿಮ್ಮಲ್ಲಿ ಎಷ್ಟೋ ತುಂಬ ಜನ. ಆದರೆ ಇವತ್ತು ನೀವೆಲ್ಲರೂ ತಾಯಂದಿರು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ನಮ್ಮ ದೇಶದ ದೊಡ್ಡ ಸಮಸ್ಯೆ ಶಾಲೆಗೆ ಹೋಗುವ ಮಕ್ಕಳಿಗೆ ದುಶ್ಚಟ ಅಭ್ಯಾಸ. ನೀವು ಪೇಪರ್ನಲ್ಲಿ ಓದಿದ್ದೀರಿ, ಇವತ್ತು ಮದ್ಯಪಾನಕ್ಕಿಂತ ದುಶ್ಚಟ ಅಂತಂದರೆ ಡ್ರಗ್ಸ್. ಇವತ್ತು ತಾಯಂದಿರು ಇದ್ರ ಮಧ್ಯೆ ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಈ ಡ್ರಗ್ಸಿನ ಸೋಂಕು ತಾಗದಂತೆ ನೀವು ರಕ್ಷಣೆಯನ್ನು ಕೊಡಬೇಕು. ಅದು ಹೇಗೆ ಸಾಧ್ಯ? ಮಕ್ಕಳನ್ನ ಇದರಿಂದ ರಕ್ಷಣೆ ಕೊಡೋದು ಹೇಗೆ? ನೀವು ತಾಯಿಯಾಗಿ ವರ್ತಿಸಿದಾಗ ಖಂಡಿತವಾಗಿ ರಕ್ಷಣೆಯನ್ನು ಕೊಡ್ಬೋದು. ತಾಯಿಯ ಕರ್ತವ್ಯ ಏನು? ತಾಯಿಯ ಕರ್ತವ್ಯ ಮಕ್ಕಳನ್ನ ಕೇಳುವಂಥದ್ದು, ಮಕ್ಕಳನ್ನ ಪ್ರಶ್ನಿಸುವಂಥದ್ದು. ಇವತ್ತು ನಿಮ್ಮ ಮಗ ಇಂಜಿನಿಯರಿಂಗ್ಗೆ ಸೇರಿದ್ದಾನೆ, ನಿಮ್ಮ ಮಗ ಕಾಲೇಜಿಗೆ ಹೊರಟಿದ್ದಾನೆ, ನಿಮ್ಮ ಮಗಳು PUC ಹೋಗ್ತಿದ್ದಾಳೆ, ಅವರು ಆ ಸ್ಟೇಜ್ಗೆ ಮುಟ್ಟಿದ ನಂತರ ನೀವು ಅನ್ಕೋತೀರಿ, ಅವ್ರನ್ನ ನಾನು ಹೇಗೆ ಕೇಳೋದು? ನಾನು ಯಾರು 6ನೇ ಕ್ಲಾಸ್ ಓದಿದ್ದೇನೆ, ನನ್ನ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಅವನ್ನ ಪ್ರಶ್ನೆ ಮಾಡೋದು ಹೇಗೆ? ಮಗ 9ನೇ ಕ್ಲಾಸಲ್ಲಿರುವಾಗ ಅವನಿಗೆ ಮೊಬೈಲ್ ಕೊಡಿಸ್ತೀರಿ, ನೀವು ಮೊಬೈಲ್ ಹೇಗೆ ಉಪಯೋಗಿಸ್ತಾನೆ ಅಂತ ನೀವು ಕೇಳೋದಿಲ್ಲ, ಅವನ ಪ್ರಶ್ನೆ ಮಾಡೋದು ಹೇಗೆ? ಈ ಅಂಜಿಕೆಯನ್ನು ನೀವು ಬಿಡಬೇಕು, ನಿಮ್ಮ ಮಗನನ್ನು ನಿಮ್ಮ ಮಗಳನ್ನು ಪ್ರಶ್ನೆ ಮಾಡಬೇಕು. ಇವತ್ತು ತಾಯಂದಿರಿಸಿನ ಇಲ್ಲಿ ಕೂತಿದ್ದೀರಿ, ನಿಮ್ಮ ಮಗಳು 6 ಗಂಟೆಗೆ ಬಂದರೆ ನಿಮಗೆ ಭಾರಿ ಸಿಟ್ಟು ಬರ್ತದೆ, ಯಾಕೆ ಇಷ್ಟು ಲೇಟ್ ಆದದು, ಯಾಕೆ ಲೇಟಾಗಿ ಬಂದೆ ಅಂತ ಮಗಳನ್ನೇ ಕೇಳ್ತೀರಾ, ಏನು ತಿರುಗ್ಲಿಕ್ಕೆ ಹೋಗಿದ್ದೆ, ಏನು ಹಾಗೆ ಅಂತ ಕೇಳ್ತೀರಾ. ಆದರೆ ಮಗ ರಾತ್ರಿ 12 ಗಂಟೆಗೆ ಬಂದರೆ ನೀವು ಕೇಳೋದಿಲ್ಲ. ಯಾಕೆ? ಮಗನಿಗೂ ಮಗಳಿಗೂ ಭೇದ ಯಾಕೆ ಮಾಡ್ತೀರಿ ನೀವು? ನೀವು ಮಗಳನ್ನು 6 ಗಂಟೆಗೆ ಬರಬೇಕು ಅಂತ ನಿರೀಕ್ಷೆ ಮಾಡೋದಿದ್ರೆ ಮಗನೂ 6 ಗಂಟೆಗೆ ಬರಬೇಕು. ಈ ಲಿಂಗ ತಾರತಮ್ಯವನ್ನು ನೀವು ನಿಲ್ಲಿಸಬೇಕು. ಎಲ್ಲ ತಾಯಂದ್ರೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಮಕ್ಕಳನ್ನು ಪ್ರಶ್ನಿಸುವ, ಮಕ್ಕಳನ್ನು ತಿದ್ದುವ, ಮಕ್ಕಳನ್ನು ಕೇಳುವಂಥ ಹಕ್ಕು ನಿಮಗಿದೆ. ಈ ಹಕ್ಕನ್ನು ನೀವು ಉಪಯೋಗಿಸ್ಕೊಳ್ಬೇಕು. ಇಲ್ಲದಿದ್ದರೆ ನಿಮ್ಮ ಮಕ್ಕಳು ದುಶ್ಚಟಕ್ಕೆ ಬಲಿಯಾದರೆ ಮತ್ತೆ ನಿಮಗೆ ಅವ್ರು ಸಿಕ್ಕೋದಿಲ್ಲ. ಮಕ್ಕಳು ಮದ್ಯಪಾನ ಮಾಡುವವ್ರನ್ನ ವಾಪಸ್ ಕರ್ಕೊಂಡು ಬರ್ಬೋದು, ಆದರೆ ಡ್ರಗ್ಸ್ ತೆಗೆದುಕೊಳ್ಳೋರನ್ನ ವಾಪಸ್ ಕರ್ಕೊಂಡು ಬರೋದು ಭಾಳ ಕಷ್ಟ. ಮಂಗಳೂರು ತಾಲೂಕಿನಲ್ಲಿ, ಮಂಗಳೂರಿನ ಸಾರಿದ ಆಸ್ಪಾಸ್ನಲ್ಲಿ ಇದು ಬಹಳ ದೊಡ್ಡ ಸಮಸ್ಯೆ ಇದೆ ಅಂತ ನಾನು ಕೇಳಿದ್ದೇನೆ. ಆದ್ದರಿಂದ ನಿಮ್ಮ ಮಕ್ಕಳ ಬಗ್ಗೆ ಜಾಗ್ರತೆ ಇಟ್ಕೊಳ್ಳಿ, ಅವರು ಸಮಯಕ್ಕೆ ಸರಿಯಾಗಿ ಮನೆಗೆ ಬರಬೇಕು, ಮನೆಯಲ್ಲಿ ಕೂಡ ಯಾವ ರೀತಿ ನಡ್ಕೊಳ್ತಾರೆ ಅದನ್ನು ನೀವು ನೋಡಬೇಕು. ಅವರ ಸ್ವಭಾವದಲ್ಲಿ ಏನಾದರೂ ಬದಲಾವಣೆ ಇದೆಯಾ ದಯವಿಟ್ಟು ನೀವು ನೋಡಿ. ನಿಮ್ಮ ಮಕ್ಕಳ
ಮಕ್ಕಳಿಗೆ ಒಂದು ಓದ್ತಾರೆ ಅಂತ ಹೇಳಿ ಒಂದು ರೂಮ್ ಮಾಡಿಕೊಟ್ಟು ಅವನು ರೂಮ್ ಬಾಗಿಲು ಹಾಕೊಂಡ್ರೆ ಏನು ಮಾಡ್ಕೋತಾನೆ ಅಂತ ನಮಗೆ ಗೊತ್ತಿಲ್ಲದೆ ಅಂತೇಳಿ ಭಾವಿಸ್ಬೇಡಿ. ನಿಮ್ಮ ಮಕ್ಕಳ ಬಗ್ಗೆ ನಿಗಾ ಇಟ್ಕೊಳ್ಳಿ. ಮಕ್ಕಳಿಗೆ ಮೊಬೈಲ್ ಕೊಡಿಸಿದ್ರೆ ಆ ಮೊಬೈಲನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತಾರೆ ಅಂತ ನೋಡಿ. ಇವತ್ತು ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇರುವಂಥದ್ದು ಮಕ್ಕಳಿಗೆ ಸಿಗ್ತಾ ಇರತಕ್ಕಂಥ ಈ ಸಮೂಹ ಮಾಧ್ಯಮ ಏನು ಫೇಸ್ಬುಕ್ಕು ವಾಟ್ಸಾಪು ಇನ್ಸ್ಟಾಗ್ರಾಮು ಇದರಿಂದ ಸಿಗ್ತಾ ಇರತಕ್ಕಂಥ ಈ ಮಾಧ್ಯಮದಿಂದಾಗಿ ಅನೇಕ ಮಕ್ಕಳು ದಾರಿ ತಪ್ಪೋದಕ್ಕೆ ಕಾರಣ ಆಗ್ತಾ ಇದೆ. ಆದ್ದರಿಂದ ನಾನು ತಾಯಂದಿರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಗಂಡನನ್ನು ನೋಡಿಕೊಳ್ಳೋದ್ರ ಜೊತೆಯಲ್ಲಿ ನಿಮ್ಮ ಮಕ್ಕಳನ್ನು ನೋಡಿಕೊಳ್ಳುವಂಥ ಬಹಳ ದೊಡ್ಡ ಜವಾಬ್ದಾರಿ ನಿಮಗಿದೆ. ಅಫ್ಕೋರ್ಸ್ ನಮ್ಮ ಗಂಡಂದಿರು ಅಥವಾ ತಂದೆ ಅಪ್ಪ ಗಟ್ಟಿಯಾದರೆ ಖಂಡಿತವಾಗಿ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಇವತ್ತು ತಾವು ಬಂದಿದ್ದೀರಿ, ತಾವೆಲ್ಲರೂ ಕೂಡ ಈ ಸಂಕಲ್ಪವನ್ನು ಮಾಡಿದ್ದೀರಿ, ತಾಯಂದಿರು ತಾವು ಬಂದಿದ್ದೀರಿ, ಈ ಬಗ್ಗೆ ತಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು. ನಾನು ಕೂಲಿ ಕೆಲಸಕ್ಕೆ ಹೋಗ್ತೇನೆ ನನಗೇನು ಅಂಥೇಳಿ ಯಾರೂ ಗ್ರಹಿಸಬೇಡಿ. ಇವತ್ತು ನಮ್ಮಲ್ಲಿ ಬಡತನವೇ ಇಲ್ಲ, ಕೂಲಿ ಕೆಲಸ ಮಾಡುವವರಿಗೂ ಕೂಡ ಒಳ್ಳೆಯ ಸಂಬಳ ಇದೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಅದನ್ನು ಸರಿಯಾಗಿ ಮಕ್ಕಳಿಗೆ ಬಳಕೆ ಮಾಡಿಕೊಂಡು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಿದರೆ ಖಂಡಿತವಾಗಿ ನಮ್ಮ ಮುಂದಿನ ಜನಾಂಗ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅದ್ಭುತವಾಗಿ ಇಲ್ಲಿ ಸಂಯೋಜನೆ ಮಾಡಿದಂಥ ಡಾಕ್ಟರ್ ಶ್ರೀನಿವಾಸ್ ಭಟ್ರವರು ಮತ್ತು ಅವರ ತಂಡದವರು ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಕೊಡ್ತಾ ಮುಂದಿನ ದಿನಗಳು ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮಗೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಹವಾನಿಯಂತ್ರಿತ ವಾತಾವರಣದಲ್ಲಿ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡುವಂಥ ಒಂದು ಅದ್ಭುತವಾದಂಥ ಪಾಠವನ್ನು ಗೌರವಾನ್ವಿತ ಕಾರ್ಯನಿರ್ವಾಹಕ ನಿರ್ದೇಶಕರು ಕೊಟ್ಟಿದ್ದಾರೆ ಎಂಬುದು ಅದು ಅಷ್ಟೇ ಸತ್ಯ. ಬಂಧು ಮಿತ್ರರೇ, ಬದಲಾವಣೆಯಿಂದ ಸಾಧನೆಯವರೆಗೆ, ನಮ್ಮ ಬದುಕು ಬದಲಾವಣೆಯಿಂದ ಸಾಧನೆ ಮಾಡುವವರೆಗೆ ನಾವು ಹೇಗಿರಬೇಕು ಎನ್ನುವುದರ ಬಗ್ಗೆ ದಿನದ 24 ಗಂಟೆಯಲ್ಲಿ 18-19 ಗಂಟೆ ನಾವು ಮನೆಯಲ್ಲಿರ್ತೇವೆ. ಆ ಮನೆಯ ವಾತಾವರಣ ಸರಿ ಇಲ್ಲದಿದ್ದರೆ ಬೇರೆ ಯಾವ ವಾತಾವರಣವೂ ಸರಿ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ಸತ್ವ ಮತ್ತು ತತ್ವವನ್ನು ಅದ್ಭುತವಾಗಿ ಬೋಧಿಸಿದ್ದಾರೆ. ಇವತ್ತು ಅದು ಹೇಳಿದರೆ ಮಾತ್ರ ಅರ್ಥ ಆಗ್ತದೆ. ದೇವರ ಹತ್ರ ಹೋಗಿ ಅಂತೇಳಿ ಸೋಮವಾರ ಹೇಳಿದರೆ ಅರ್ಥ ಆಗ್ತಿರಲಿಲ್ಲ, ಮೊನ್ನೆ 22ನೇ ತಾರೀಕಿಗೆ ಹೇಳ್ತಿದ್ರೆ ಅರ್ಥ ಆಗ್ತಿರಲಿಲ್ಲ. ನೀವು ದೇವರ ಹತ್ರ ಹೋಗಿ ಅಂತ ಹೇಳಿದರೆ ವೈನ್ ಶಾಪ್ಗೆನೆ ಹೋಗ್ತಿದ್ರಿ. ಇವತ್ತು ಸರ್ ಹೇಳಿದ ಮಾತು ನಿಮ್ಮ ಆತ್ಮಶುದ್ಧಿಯಾಗಿದೆ. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಮದ್ಯ ವಿಸರ್ಜನೆ ಅಂದರೆ ಆತ್ಮಶುದ್ಧಿಯ ಒಂದು ಕ್ರಮ ಅಂತ. ಈ ಆತ್ಮಶುದ್ಧ ಆದಾಗ ಆತ್ಮ ಎಲ್ಲಿರಬೇಕು, ಯಾವ ಜಾಗದಲ್ಲಿರಬೇಕು, ಮತ್ತು ಆತ್ಮಶುದ್ಧಿಯನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕು ಎನ್ನುವುದರ ಬಗ್ಗೆ ವಿಚಿತ್ರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಗುರುಗಳು. ಇದು ನಮ್ಮ ಔಷಧಿ ಮಾತ್ರಗಿಂತಲೂ ದೊಡ್ಡದು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಫಕೀರೇಶ್ವರ ಮಹಾಸ್ವಾಮೀಜಿಗಳು ಅವರು ಸಮನ್ವಯ ಸ್ವಾಮಿಗಳು, ಎಲ್ಲ ಧರ್ಮವನ್ನು ಸಮಾನವಾಗಿ ಸ್ವೀಕಾರ ಮಾಡುವಂಥ ಸ್ವಾಮಿಗಳು. ಅವರು ಧರ್ಮಸ್ಥಳಕ್ಕೆ ಬಂದಾಗ ಒಂದು ಮಾತು ಹೇಳಿದರು, ನಮ್ಮ ಎಲ್ಲ ಮನೆಗಳು ಡಿವೈನ್ ಸೆಂಟರ್ ಆಗಬೇಕು ಅಂತ. ಡಿವೈನ್ ಸೆಂಟರ್ ಅಂತ ಹೇಳಿದರೆ ಮನೆಯೊಳಗೆ ದೇವರ ಆರಾಧನೆ ನಡೆಯಬೇಕು ಅಂತ. ಅದೇ ಮಾತನ್ನು ಪುಷ್ಟೀಕರಿಸುವ ದೃಷ್ಟಿಯಿಂದ ನಮ್ಮ ಗುರುಗಳು ಮಾತಾಡಿದ್ದಾರೆ. ಅವರು ನಮ್ಮ ವಿಶೇಷ ಕ್ಯಾಂಪಿಗೆ ಬರ್ತಾರೆ, ನವಜೀವನ ಪೂಜಾ ವಿಧಾನ ಅಂತೇಳಿ ಅವರು ಪುಸ್ತಕವನ್ನೇ ಬರೆದಿದ್ದಾರೆ. ಅವರು ಏನು ಹೇಳ್ತಾರೆ ಅದು ಅವರ ಜೀವನದಲ್ಲಿ ನಾನು ಐ ವಿಟ್ನೆಸ್ ಆಗಿದ್ದೇನೆ, ಅವು ಕನ್ನಡ ಜೀವನದಲ್ಲಿ ಪಾಲಿಸ್ತಾರೆ. ಅವರ ಮಾರ್ಗದರ್ಶನವೇ ನಮ್ಮ ಮುಂದೆ, ಅದೊಂದು ಕನ್ನಡಿ ಇದ್ದ ಹಾಗೆ ಸರ್. ನಾನೊಂದು ಸಣ್ಣ ಉದಾಹರಣೆ ಹೇಳಿದರೆ ನನ್ನನ್ನು ಕ್ಷಮಿಸಬೇಕು ಸರ್. ಪೂಜ್ಯರ ಗೌರವಾನ್ವಿತರ ತಾಯಿ ಮತ್ತು ಗೌರವಾನ್ವಿತರ ಅತ್ತೆ ಒಂದೇ ಮನೆಯಲ್ಲಿ, ಅಂದರೆ ಅವರ ಮನೆಯಲ್ಲೇ ವಾಸವಾಗಿದ್ದಾರೆ. ಇಬ್ಬರನ್ನು ಅವರೇ ನೋಡಿಕೊಳ್ತಾರೆ. ಆ ಪೂಜಾ ವಿಧಾನದ ಎಲ್ಲ ಕ್ರಮಗಳನ್ನು ಅವರು ಮಾಡಿ ಗೌರವಾನ್ವಿತರಿಗೆ ಗೌರವ ಕೊಟ್ಟು ಹೊರಡ್ತಾರೆ. ಅದಕ್ಕಾಗಿ ಅವರು ಹೇಳಿದ್ದು ಮೊದಲು ದೇವರ ಹತ್ರ ಹೋಗಿ ಅಂತ. ಹೆಗಡೆಜಿಯವರು ನಮ್ಮ ಗುರುಗಳು, ಈಗ ಇನ್ನು ಕೆಲವೇ ಕ್ಷಣಕ್ಕೆ ಇಲ್ಲಿ ಕಾಲಿಡ್ತಾರೆ. ಅವರು ಹೇಳ್ತಾರೆ, ಧರ್ಮದೊಂದಿಗೆ ಜಾಗೃತಿ ಬಂದಾಗ ವ್ಯಕ್ತಿ ಮತ್ತು ಸಮಾಜದ ಸರ್ವತೋಮುಖ ಏಳಿಗೆ ಸಾಧ್ಯ ಅಂತ. ಅದಕ್ಕಾಗಿ ಆ ಧರ್ಮದ ಒಟ್ಟಿಗೆ ಜಾಗೃತಿ ಬರುವಂಥ ಬೋಧನೆಯನ್ನು ನಮ್ಮ ಗೌರವಾನ್ವಿತರು ಹೇಳಿದ್ದಾರೆ. ಬಂಧುಗಳೇ, ಅದಕ್ಕಾಗಿ ದೇವರ ಹತ್ರ ಹೋಗಿ ಅಂತ ಹೇಳಿದ್ದಾರೆ. ಮಾತಾಡಬೇಡ್ರಿ, ದೇವರ ಹತ್ರ ಹೋಗಿ ಅಂತ ಹೇಳಿದ್ದಾರೆ. ಎರಡನೇದ್ದು ದೇವರ ಹತ್ರ ಹೇಗೆ ಹೋಗಿ, ಕುಟುಂಬಸ್ಥರಾಗಿ ಹೋಗಿ, ಒಟ್ಟಿಗೆ ಹೋಗಿ ಅಂತೇಳಿ ಕುಟುಂಬದ ಬಗ್ಗೆ ಹೇಳಿದರು. ಮೂರನೇ ಸ್ಟೆಪ್ಪು ಗುರು ಹಿರಿಯರಿಗೆ ಗೌರವ ಕೊಡಿ ಅಂತ ಹೇಳಿದರು. ಆಗ ಒಂದು ವಿಚಿತ್ರವಾದ ಮಾತನ್ನು ಹೇಳಿದರು, ಯಾರು ತಂದೆ ತಾಯಿಯಿಂದ ಪೆಟ್ಟು ತಿಂತಾನೋ, ತಂದೆ ತಾಯಿಯಿಂದ ಗುರು ಹಿರಿಯರಿಂದ ಪೆಟ್ಟು ತಿಂತಾನೋ ಅವನು ಸಮಾಜದ ಪೆಟ್ಟು ತಿನ್ನುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದರು. ಪೆಟ್ಟು ಅಂತ ಹೇಳಿದರೆ ಮಾತಿನ ಒಂದು ಪ್ರೀತಿ, ಆ ತಂದೆ ತಾಯಿಯಿಂದ ಈಚೆ ನೋಡಿರಪ್ಪ,
ತಂದೆ ತಾಯಿ ಮತ್ತು ಗುರುಯರಿಂದ ಏನು ನಾವು ಕೇಳ್ಕೊಳ್ತೀವಿ ಈಗ ನನಗೆ ತಂದೆ ತಾಯಿ ಹೊಡೆದಿದ್ದಾರೆ ಗುರುಗಳು ಹೊಡೆದಿದ್ದಾರೆ ಬುದ್ಧಿ ಹೇಳಿದ್ದಾರೆ ಹಾಗಾಗಿ ಇವತ್ತು ಸಮಾಜದ ಪೆಟ್ಟು ತಿನ್ನುವುದು ನಮಗೆ ತಪ್ಪಿದೆ ಅದನ್ನು ಸರಿ ಹೇಳಿದರು ಅದನ್ನು ಅದ್ಭುತವಾಗಿ ಹೇಳಿದರು ಅದಕ್ಕಾಗಿ ಗುರುಯರ ಪ್ರೀತಿ ಮಕ್ಕಳ ಪ್ರೀತಿ ಮತ್ತು ಆಯಿದ್ದು ಸಂಸ್ಕೃತಿ ಮತ್ತು ಸಂಸ್ಕಾರ हिंदू धर्म सुमार 16 संस्कार है क्रिश्चियन संस्कार है इस्लाम धर्म संस्कार है संस्कार आचरण नम जीवन आचरण अंत गुरु को प्रामुख्यवा कायक अंत ना केस उतायी मनोशांति निम्हे कल बड़के बंदी कुड़ित भ्रमें हो रे बंद ಕನಸು ಕಾಣಿ ಅಂತ ಇದು ಕನಸು ಕಾಣುವುದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಗೌರವನಿತರು ಕುಡಿತ ಅಂದ್ರೆ ಒಂದು ದುರಂತ ಕುಡಿತ ಬಿಡುವುದೆಂದರೆ ಅದೊಂದು ಯುದ್ಧ ಆ ಯುದ್ಧಕ್ಕೆ ಅವರು ಕೊಟ್ಟಂತ ಏಳು ಅಸ್ತ್ರಗಳು ಏಳು ಬಾಣಗಳು ಅಂತ ನಾನು ಭಾವಿಸುತ್ತೇನೆ ಈ ಏಳು ಬಾಣಗಳು ಏಳು ರೀತಿಯಲ್ಲಿ ನೀವು ಉಪಯೋಗಿಸಲಿಕ್ಕಿದೆ ಎಲ್ಲ ಬಾಣದಲ್ಲಿ ವೈರಿ ಸಾಯೋದಿಲ್ಲ ಈ ಅಹಂಕಾರದಿಂದ ಬಿಟ್ಟು ನೀವು ಬಾಗೋದು ಬೀಗಿದ್ರೆ ಆಗೋದಿಲ್ಲ ಬಾಗೋದು ಅಂತ ಹೇಳಿದ್ದಾರೆ ಬಾಗಿ ಅಂತ ಹೇಳಿದ್ದಾರೆ ಬೀಗಬೇಡಿ ಅಂತ ಹೇಳಿದ್ದಾರೆ ದಯಮಾಡಿದನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ಜೀವನವನ್ನ ಅಭಿವೃದ್ಧಿಪಡಿಸಿದ್ರೆ ಸುಮಾರು 65,000 ಸಿಬ್ಬಂದಿಗಳ ನಾಯಕರಾಗಿರುವ ನಮ್ಮ ನಿಮ್ಮೆಲ್ಲರ ಸಂಚಾಲಕರು ಕಾರ್ಯನಿರ್ವಾಹಕ ನಿರ್ದೇಶಕರು ಎಲ್ಲ ಕೆಲಸ ಬಿಟ್ಟು 65,000 ಸ್ಟಾಫ್ 58 ಲಕ್ಷ ಬೆನಿಫಿಷಿಯರಿ ಅವರ ಕುಟುಂಬದವರನ್ನು ಸೇರಿಸಿದ್ರೆ ಸುಮಾರು ಕರ್ನಾಟಕ ರಾಜ್ಯದ ಪಾಪ್ಯುಲೇಷನ್ ನ ಅರ್ಧ ಪಾಪ್ಯುಲೇಷನ್ ಗಳಿಗೆ ಪೂಜ್ಯರ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಕೊಡುತ್ತಿರುವ ಕಾರ್ಯನಿರ್ವಾಹಕ ನಿರ್ದೇಶಕರು ಇಲ್ಲಿ ಕೂತಿದ್ದಾರೆ ಅವರು ಇಲ್ಲಿ ಬಂದದಕ್ಕೆ ಸಾರ್ಥಕ ಅಂತ ಭಾವಿಸುತ್ತೇನೆ ಬಂದದಕ್ಕೆ ಸಾರ್ಥಕ ಅಂತ ಭಾವಿಸುತ್ತೇನೆ ಹಾಗಾಗಿ ಅವರ ಆ ಇವತ್ತು ಸಂಕಲ್ಪ ಮಾಡುವುದಕ್ಕೆ ಅವರು ಪುಷ್ಟಿ ಕೊಟ್ಟಿದ್ದಾರೆ ದೃಢ ಸಂಕಲ್ಪ ಮಾಡುವುದಕ್ಕೆ ಕುಟುಂಬಸ್ಥರು ಮತ್ತು ನೀವು ಒಟ್ಟು ಸೇರಿ ಪುಷ್ಟೀಕರಣಗೊಂಡು 3 ತಿಂಗಳಾಗುವಾಗ ಧರ್ಮಸ್ಥಳಕ್ಕೆ ಬಂದಿದ್ದಾರೆ ಅವತ್ತು ಅವರು ಸಿಗ್ತಾರೆ ಅವತ್ತು ಪೂಜ್ಯರು ಸಿಗ್ತಾರೆ ಇದು ನಿಮ್ಮ ಸೌಭಾಗ್ಯ ಯಾಕಂದ್ರೆ ನಿಮಗೆ ಇವತ್ತು ಸಿಕ್ಕಿದ್ರು ನಾಡಿದ್ದು ಸಿಗ್ತಾರೆ ನಿಮ್ಮಂತ ಒಂದು ಸೌಕರ್ಯದ ಶಿಬಿರ ಖಂಡಿತ ಯಾರಿಗೂ ಸಮುದಾಯದಲ್ಲಿ ಸಿಗಲಿಲ್ಲ ನಿಮಗೆ ಸಿಕ್ಕಿದೆ ಅದು ಅದಕ್ಕಾಗಿ ಆ ಸೌಕರ್ಯ ಈ ಶಿಬಿರದಲ್ಲಿ ಮಾತ್ರ ಇರಬಾರದು ಅದೇ ಸೌಕರ್ಯ ನಿಮ್ಮ ಮನೆಯಲ್ಲಿ ಆಗಬೇಕು ಎನ್ನುವುದೇ ಅವರ ಮಾತಿನ ತಾತ್ಪರ್ಯ ಅಂತ ಹೇಳ್ತಾ ಬಂದು ಮಿತ್ರರೇ ಎಲ್ಲಾ ವಿಚಾರಗಳನ್ನು ನೀವು ಎಳೆಎಳೆಯಾಗಿ ಅದನ್ನ ನಾನು ಅವರ ಸ್ಪೀಚ್ ರೆಕಾರ್ಡ್ ಮಾಡಿದ್ದೀನಿ ಸಾಧ್ಯ ಆದರೆ ನಿಮ್ಮ ಗ್ರೂಪಿಗೆ ನಾನು ಹಂಚಿಕೊಳ್ಳುತ್ತೇನೆ ಅದು ಎಲ್ಲ ಆಗೋದಿಲ್ಲ ತುಣುಕು ಹಾಕಬೇಕಾಗುತ್ತದೆ ಹಂಚಿಕೊಳ್ಳುವ ದಿನ ದಿನ ಅದು ಮತ್ತು 8 ದಿನದಲ್ಲಿ ಏನು ಕೇಳಿದ್ರಿ ಅದು ಇವತ್ತು ಪೂಜ್ಯರು ಬಂದ ಮಾತುಗಳು ಎಲ್ಲವೂ ನಿಮ್ಮ ಬದುಕಿಗೆ ಒಂದು ರೂಪ ಕೊಡುವ ಹಾಗೆ ಆಗಲಿ ಅಂತ ಹೇಳ್ತಾ ಗೌರವಾನ್ವಿತರನ್ನ ಒಮ್ಮೆ ನೀವು ಎಲ್ಲರೂ ಶಿಬಿರಾರ್ಥಿಗಳು ಎದ್ದು ನಿಲ್ಲಿ ಚಪ್ಪಾಳೆಯ ಮೂಲಕ ಗೌರವಿಸಿ ಚಪ್ಪಾಳೆಯ ಸ್ಟಾರ್ಟ್